ಬೆಳವಲದ ಭೂಮಿಯದು ಬೆಳವಾಡಿ, ಬೆಳವಲದ ಭೂಮಿಯದು ಬೆಳವಾಡಿ, ಕರ್ನಾಡಿಗೆ ಕೀರ್ತಿ ತಂದ ಸೀಮೆಯದು ಬೆಳವಾಡಿ. ರಾಜಮಾತೆ ರಾಣಿ ಬೆಳವಾಡಿ ಮಲ್ಲಮ್ಮ ಕಾಲಿಟ್ಟರೆ ಸಾಕಿತ್ತು, ರಾಜಮಾತೆ ರಾಣಿ ಬೆಳವಾಡಿ ಮಲ್ಲಮ್ಮ ಕಾಲಿಟ್ಟರೆ ಸಾಕಿತ್ತು. ನದಿ ನೀರು ಸಮೃದ್ಧವಾಗಿ ತುಂಬಿ ಹರಿದಿತ್ತು. ಮಳೆ ಬಂದು ಚಂದಾನ ಬೆಳೆ ಬಂದಿತ್ತು. ಬೆಳವಾಡಿ ನಾಡಿಗೆ ಬಂದಿರಲಿಲ್ಲ ಯಾವತ್ತೂ ಆಪತ್ತು, ತುಂಬಿ ಹರಿದಿತ್ತು ಸಂಪತ್ತು. ಆಗ ಎಲ್ಲವೂ ಚಂದಿತ್ತು. ಕನ್ನಡ ನಾಡಿನ ನಿಧಿ ಕದಿಯಲು ಮರಾಠರ ಸೇನೆ ಬೆಳವಾಡಿ ನಾಡಿಗೆ ಬಂದಿತ್ತು. ದಾಳಿ ಇಟ್ಟು ದವಸ ಧಾನ್ಯ ದನ ಕರುಗಳ ಒಯ್ಯುವ ಸುದ್ದಿ ಹಬ್ಬಿತ್ತು, ತುತ್ತು ಹೊರದಿತ್ತು. ರಾಜಮಾತೆ ರಾಣಿ ಬೆಳವಾಡಿ ಮಲ್ಲಮ್ಮಳ ಸೇನೆ ಕಾದು ಕುಂತಿತ್ತು. ಕಹಳೆ ಮಳಗಿತ್ತು, ಹೆಜ್ಜೆ ಹಾಕಿತ್ತು, ಕಹಳೆ ಮಳಗಿತ್ತು, ಹೆಜ್ಜೆ ಹಾಕಿತ್ತು. ಯುದ್ಧ ಭೂಮಿಯಲ್ಲಿ ರಕ್ತ ಹರಿದಿತ್ತು, ಯುದ್ಧ ಭೂಮಿಯಲ್ಲಿ ರಕ್ತ ಹರಿದಿತ್ತು. ನುಂಗಿದ ನೆಲಕ್ಕೆ ವಾಕರಿಕೆ ಬಂದಿತ್ತು, ಕಗ್ಗಾಡಿನ ಗುಡ್ಡ ಕಂಪಿಸಿತ್ತು. ರಾಣಿಯ ಹೊಡೆತಕ್ಕೆ ಮರಾಠರ ಸೈನ್ಯ ನಡಗಿತ್ತು. ಬೆಳವಾಡಿ ಭೂಮ್ಯಾಗ ಮಂಡಿ ಊರಿತ್ತು. ಮರಾಠರ ಸೈನ್ಯ ದಿಕ್ಕು ತಪ್ಪಿ ದಾರಿ ಹುಡುಕಿತ್ತು. ನೆದರಿಗೆ ಕಾಣದೆ ಇದರಾಗಿ ಓಡಿತ್ತು. ರಾಜಮಾತೆ ರಾಣಿ ಬೆಳವಾಡಿ ಮಲ್ಲಮ್ಮಳಿಗೆ 1000 ಮದ್ದಾನೆಗಳನ್ನು ಮಡಿಸಿ ಬಿಡುವ ಶಕ್ತಿ ಇತ್ತು. ಕನ್ನಡದವರ ಮೇಲೆ ಕಣ್ಣಿಟ್ಟವರ ಕರುಳು ಕಿತ್ತು ಬಡಿಯುವ ಬೆಳವಾಡಿ ನಾಡಿನ ಬಂಡು ಧೈರ್ಯ ಆ ಹೆಣ್ಣು ಮಗಳಿಗಿತ್ತು. ಗಂಡು ಮೆಟ್ಟಿದ ಬೆಳಗಾವಿ ನಾಡಿನ ಧೈರ್ಯ ಆ ಹೆಣ್ಣು ಮಗಳಿಗೆ ಇತ್ತು. ಕನ್ನಡದ ರಾಣಿ ಬೆಳವಾಡಿ ಮಲ್ಲಮ್ಮಳಿಗೆ ಇತ್ತು.